ಹೆಂಗಿದ್ದೀರಾ ಎಲ್ಲರೂ? ಓಯು ಹೆಂಗಿತ್ತು ನಿಮ್ ವೀಕೆಂಡ್? ಚೆನ್ನಾಗಿತ್ತಾ? ಓಕೆ, ಥಿಂಕಿಂಗ್ ದಟ್ ಇಟ್ ವೆಂಟ್ ರಿಯಲಿ ವೆಲ್. ಯೋರ್ ಡೇ ವುಡ್ ಹ್ಯಾವ್ ಸ್ಟಾರ್ಟೆಡ್ ಎಂಥೂಸಿಯಾಸ್ಟಿಕ್ಲಿ, ಎನರ್ಜೆಟಿಕಲಿ, ರೈಟ್? ಸೊ ಇವತ್ತಿನ ಕ್ಲಾಸ್ ಅಲ್ಲಿ ನಾವು ಏನ್ ನೋಡ್ತೀವಿ ಅಂದ್ರೆ, ಇನ್ನು ಮುಂದೆ ಬರೋ ಲೆಟರ್ಸ್ ಗಳ ಶಬ್ದ. ಇವತ್ತೇನಾಗತ್ತಂದ್ರೆ, ಎರಡು ಅಕ್ಷರಗಳನ್ನ ಸೇರಿಸಿ ಅದು ಒಂದ್ ಸಮಯದಲ್ಲೇ ನಾವು ಜೊತೆಗೆ ಹೇಳಿದ್ರೆ ಅದು ಯಾವ ತರದ ಶಬ್ದ ಬರತ್ತಂತ ನಮ್ಗೆ ಇವತ್ ನಾವು ನೋಡೋಣ, ಆಯ್ತಾ? earlier and the last few classes of one particular letter, ಒಂದೊಂದು ಲೆಟರ್ ಆಗಿರೋ ಒಂದೊಂದು ಅಕ್ಷರಕ್ಕೂ ಇರೋ ಸೌಂಡ್ ನಾವು ನೋಡಿದ್ವಿ ಅಲ್ವಾ? ಇವತ್ತಿನ ಕ್ಲಾಸ್ ಅಲ್ಲಿ ಅನೇಕವಾಗಿರೋ ಅಕ್ಷರಗಳಲ್ಲಿ ಎರಡು ಅಕ್ಷರಗಳು ಒಂದ್ ಸೇರುತ್ತೆ, ಆದ್ರೆ ಒಂದೇ ಶಬ್ದ ಬರುತ್ತೆ. ಎರಡು ಅಕ್ಷರಗಳು ಒಂದು ಸೇರಿದಾಗ್ಲೂ ಎರಡ್ ಡಿಫ್ರೆಂಟ್ ಸೌಂಡ್ಸ್ ಬರಲ್ಲ, ಒಂದೇ ಸೌಂಡ್ ಬರುತ್ತೆ. ಅಂದ್ರೆ ನಾನು ಇವಾಗ ಏನ್ ಅಂತಿದ್ದೀನಿ ಅಂದ್ರೆ, ಇವಾಗ ಲೆಟರ್ ಎ ಇದೆ ಅಂದ್ರೆ ಆ ಅಂದ್ವಿ. ಇವಾಗ ಎ ಮತ್ತೆ ಐ ಎರಡು ಸೇರಿಸಿದ್ರೆ ಆ ಇ ಆತರ ಹೇಳ್ತೀವ? ಹಂಗ್ ಹೇಳಲ್ಲ, ಬೇರೆ ಒಂಥರ ಸೌಂಡ್ ಬರುತ್ತೆ. ಅಂತಹ ಶಬ್ದಗಳು ಕೊಡೋ ಅಕ್ಷರಗಳನ್ನ ನಾವು ನೋಡ್ತೀವಿ, ಆಯ್ತಾ? ಅದೆಲ್ಲ ನೋಡಕ್ ಮುಂಚೆ ಕ್ವಿಕ್ ಆಗಿ ನಾವು ರೀಕ್ಯಾಪ್ ಮಾಡಿ ನೋಡ್ಬೇಡ. ಇವಾಗ ತನಕ ಏನ್ ಕಲ್ತಿದೀವೋ ಅದನ್ನ ರೀಕ್ಯಾಪ್ ಮಾಡ್ಬೇಡ. As usual, we'll start the session with a small motivational story. Okay? One moment, I'm sharing the screen. ಸ್ಕ್ರೀನ್ ಎಲ್ಲರಿಗೂ ಕಾಣಿಸ್ತಾ ಇದೆಯಾ? Is my screen visible to everyone? ಓಕೆ, ಇದರಲ್ಲಿ ಏನ್ ಬರ್ದಿದೆ? ಶಾರ್ಪನ್ ಯೋರ್ ಆಕ್ಸ್, ನಿಮ್ಮ ಕೊಡಲಿಯನ್ನು ಹರಿತಗೊಳಿಸಿ. ನಿಮ್ಮ ಕೊಡಲಿಯನ್ನು ಹರಿತಗೊಳಿಸಿ ಅಂದ್ರೆ ಶಾರ್ಪನ್ ಯೋರ್ ಆಕ್ಸ್. ಏನಂತಿದ್ದಾರೆ ಈ ಕಥೆನಲ್ಲಿ ಅಂತ ನೋಡೋಣ. ಊರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ಏನಂತ ಒಂದು ಅನೌನ್ಸ್ಮೆಂಟ್ ಮಾಡ್ತಾನಂದ್ರೆ, ಇಲ್ಲಿ ಯಾರಪ್ಪ ತುಂಬಾ ಉತ್ತಮವಾದ ಉಟ್ಕಟರ್ ಇದಾರೆ ಈ ಊರಲ್ಲಿ, ನನ್ಗೆ ಗೊತ್ತಾಗ್ಬೇಕು. ಯಾರ್ ಜಾಸ್ತಿ ಮರಗಳನ್ನ ಕಟ್ ಮಾಡ್ತಾರಂತ ನನ್ಗೆ ಗೊತ್ತಾಗ್ಬೇಕು, ನಿಮ್ಗೆ ತಿಳಿಬೇಕು. ನಿಮ್ಮಲ್ಲಿ ಯಾರು ಅಷ್ಟು ಟ್ಯಾಲೆಂಟೆಡ್ ಆಗಿದ್ದೀರಾ ನನಗೆ ಗೊತ್ತಾಗ್ಬೇಕು. ಜಾಸ್ತಿ ಮರಗಳನ್ನ ಕಟ್ ಮಾಡೋದಲ್ಲಿ ನಿಮ್ಮಲ್ಲಿ ಯಾರು ತುಂಬಾ ಟ್ಯಾಲೆಂಟೆಡ್ ಆಗಿದ್ದೀರಾ ನನಗೆ ಗೊತ್ತಾಗ್ಬೇಕು. ಒಬ್ಬೊಬ್ಬರಾಗೂ ಬರ್ತಾರಂತೆ ಆ ಪ್ಯಾಲೇಸ್ಗೆ. ಎಷ್ಟೋ ಜನ ಬರ್ತಾರೆ, ಅರಮನೆಗೆ ಎಷ್ಟೋ ಜನ ಬರ್ತಾರೆ, ಅವರು ಟ್ಯಾಲೆಂಟ್ ನ ತೋರಿಸ್ತಾರೆ. ಆದ್ರೆ ಯಾರು ಅವ್ರಿಗೇನು ಅಷ್ಟು ಇಷ್ಟ ಆಗ್ಲಿಲ್ಲ. he wasn't convinced at all. So what he does, he again asks the sportsman to ask if there is any other person who is in this city who can exhibit his talent in cutting the maximum number of trees. Okay? So there he finds one person, ಒಬ್ಬರನ್ನ ಕಂಡುಹಿಡಿತಾರೆ. ಅವನೇನಂದ್ರೆ, he'll exhibit his talent in cutting the maximum number of trees. He is impressed now. Who is impressed? The king is very much impressed. ನನಗೆ ಜಾಸ್ತಿ ಮರಗಳನ್ನ ನಾನ್ ಕಟ್ ಮಾಡಕ್ ಆಗತ್ತೆ ಸರ್ ಅಂತ ಹೇಳ್ತಾರೆ. ಆ ರಾಜ ಹತ್ರ ಹೇಳ್ತಾರೆ. ಆ ರಾಜ ಬೇರೆ, ಹೌದಾ, ಇಷ್ಟೆಲ್ಲ ಕಟ್ ಮಾಡಕ್ ಆಗತ್ತಾ ನಿನ್ಗೆ? ನಾನ್ ತುಂಬಾ ಸಂತೋಷವಾಗಿದ್ದೀನಿ. ನಿನ್ಗೆ ಐ ಗಿವ್ ಯು ಇಮ್ಮಿಡಿಯೇಟ್ಲಿ 100 gold coins. ಇದೇ ತರ ನೀನ್ ಮಾಡಿದ್ರೆ ನಾನು ಇನ್ನು ರಾಜ್ಯದಲ್ಲಿರೋ ಎಷ್ಟೋ ಗಿಫ್ಟ್ಸು ಪ್ರೈಸ್ನು ನಾನು ನಿನ್ಗೆ ಕೊಡ್ತೀನಿ ಅಂತ ಹೇಳ್ತಾರಂತೆ. So this person is also very excited on hearing this king's announcement. So he also starts cutting as much as trees as that is possible by him. ಎಷ್ಟೆಲ್ಲ ಅವನ ಕೈಯಲ್ಲಿ ಆಗತ್ತೋ ಅಷ್ಟೆಲ್ಲ ಮರನ ಅವ್ನು ಕಟ್ ಮಾಡ್ತಾನೆ. ಒಂದಿನದಲ್ಲಿ ನೋಡಿದ್ರೆ 18 ಮರವನ್ನ ಒಂದೇ ಸಮಯದಲ್ಲಿ ಕಟ್ ಮಾಡ್ಬಿಡ್ತಾನಂತೆ. ಈ ರಾಜ ತುಂಬಾ ಆಶ್ಚರ್ಯ ಆಗತ್ತಂತೆ. ಹೇಗಪ್ಪ ಸಾಧ್ಯ? ಒಂದೇ ದಿನದಲ್ಲಿ 18 ಮರ, ಅದು ಚಿಕ್ಕದಲ್ಲ, ದೊಡ್ಡ ಮರನ ಒಂದೇ ದಿನದಲ್ಲಿ 18 ಮರನ ಕಟ್ ಮಾಡ್ಬಿಡ್ತಾನಂತೆ. ಇದೇ ತರ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾನೆ ಇತ್ತು. The king was very much impressed. I have selected the right person to my palace. So he was very much impressed. So he started giving away a lot of rewards and prizes to this woodcutter.
So what sometime later, that is after 2 or 3 months, the number of trees that this person used to cut got reduced. ಕಮ್ಮಿ ಆಗ್ತಾನೆ ಹೋಯ್ತಂತೆ. ಪ್ರಾರಂಭದಲ್ಲಿ ಎಷ್ಟು ಮರಗಳನ್ನ ಜಾಸ್ತಿ ಅವ್ರು ಕಟ್ ಮಾಡಕ್ ಆಯ್ತೋ ಅಷ್ಟು ಮರಗಳನ್ನ ಕಟ್ ಮಾಡ್ತಿದ್ರಂತೆ. ಆದ್ರೆ ಇವಾಗ ಏನಾಯ್ತು, ಮರ ಕಟ್ ಮಾಡ್ತಿದ್ರಲ್ಲ ಅದ್ರದ್ದು ಕೌಂಟು ತುಂಬಾ ಕಡಿಮೆ ಆಗೋಯ್ತು. 18 ಮರಗಳೆಲ್ಲ ಒಂದ್ ದಿನದಲ್ಲಿ ಕಟ್ ಮಾಡ್ತಿದ್ದ ಈ ಕಟ್. ಆದ್ರೆ ಇವಾಗ ನೋಡಿದ್ರೆ ಅಷ್ಟ್ ಮರಗಳನ್ನ ಕಟ್ ಮಾಡಕ್ ಆಗ್ತಿಲ್ಲ, 2-3. ಈ ರಾಜಾಗ ಏನೋ ಒಂಥರ ಸಂಶಯ ಬಂತು, ಯಾಕಪ್ಪ ಇವ್ರು ತುಂಬಾ ಟ್ಯಾಲೆಂಟ್ ಆಗಿದ್ನಲ್ಲ, ಯಾಕೆ ಈಗ ಇವ್ನು ತುಂಬಾ ಮರಗಳನ್ನ ಕಟ್ ಮಾಡಕ್ ಆಗ್ತಿಲ್ಲ, ಇವಾಗ ನೋಡಿದ್ರೆ 2-3 ಮರನೇ ಅವ್ನು ಕಟ್ ಮಾಡ್ತಿದ್ದಾನೆ, ಏನ್ ಕಾರಣ ಇರ್ಬೋದು ಅಂತ ಅವನು ಆ ವುಡ್ಕಟ್ಟರ್ ಹತ್ರನೇ ವಿಚಾರಿಸ್ತಾನಂತೆ. ಅವಾಗ ಕೇಳುವಾಗ ಅವನಿಗೆ ಗೊತ್ತಾಯ್ತಂತೆ, ನಿಮ್ನಲ್ಲಿ ಇರೋ ಆ ಆಕ್ಸ್ ಇದೆಯಲ್ಲ, ಅದನ್ನ ನೀನು ಎಷ್ಟು ದಿನಕ್ಕೆ ಒಂದ್ಸತಿ ಅದನ್ನ ನೀನ್ ಶಾರ್ಪನ್ ಮಾಡ್ತೀಯಾ ಅಂತ ಕೇಳ್ತಾರಂತೆ. ಸಾರಿ, ಅದಕ್ಕೆ ನಾನು ಮರ ಕಟ್ ಮಾಡಕ್ ಶುರು ಮಾಡಿದ್ನಲ್ಲ, ಆವಾಗಿಂದ ನಾನು ಅದನ್ನ ಶಾರ್ಪೇ ಮಾಡಿಲ್ಲ ಸ್ವಾಮಿ ಅಂತ ಆ ವುಡ್ ಕಟರ್ ಆ ರಾಜಾಗೆ ಹೇಳ್ತಾರಂತೆ. ನೋಡ್ದಾ, ಅದೇ ಕಾರಣ. ನೀನೇನ್ ಅನ್ಕೊಂಡೆ, ಅದು ಶಾರ್ಪ್ ಆಗಿದೆ, ಎಷ್ಟ್ ಮರಗಳು ಬೇಕಾದ್ರೂ ಅದು ಕತ್ತರಿಸ್ದೆ ಅಂತ ನೀನ್ ಅನ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಇವಾಗ ಆತರ ಅಲ್ಲ. ಮರನ ನೀನ್ ಕಟ್ ಮಾಡ್ತಾ ಮಾಡ್ತಾ ಆ ಆಕ್ಸಲ್ ಇರೋ ಶಾರ್ಪ್ನೆಸ್ ತುಂಬಾ ಕಮ್ಮಿ ಆಗೋಯ್ತು. ಆ ಕಾರಣಕ್ಕೋಸ್ಕರ ಮರ ನೀನ್ ಎಷ್ಟ್ ಕಟ್ ಮಾಡ್ತಿದ್ದೋ ಇವಾಗ ಅಷ್ಟು ಕಟ್ ಮಾಡಕ್ ಆಗ್ತಿಲ್ಲ. ನೀನು ಟ್ಯಾಲೆಂಟ್ ಆಗಿರೋದು ಮುಖ್ಯ ಅಲ್ಲ, ಅದ್ರ ಜೊತೆಗೆ ಏನ್ ತುಂಬಾ ಅವಶ್ಯಕವಾಗಿದೆ. ಇಟ್ ಇಸ್ ಗುಡ್ ದಟ್ ಯು ಪುಟ್ ಇನ್ ಅ ಲಾಟ್ ಆಫ್ ಎಫರ್ಟ್ ಅಂಡ್ ಹಾರ್ಡ್ ವರ್ಕ್ ಟುವರ್ಡ್ಸ್ ಯರ್ ಗೋಲ್ಸ್. ಅಂದ್ರೆ ನಾವು ಎಷ್ಟೋ ಜನ ನಮ್ಮಲ್ಲಿ ಇರೋ ಒಂದು ಗೋಲ್ನ ಅದಕ್ಕೆ ಸಂಬಂಧವಾಗಿ ಇರೋ ಎಫರ್ಟ್ಸ್ ನಾವು ಹಾಕ್ತಿವಿ, ಮುಂದೆ ಹೋಗ್ತಾ ಇರ್ತೀವಿ. ಆದ್ರೆ ನಮ್ಗೆ ಅದೇ ಸಮಯದಲ್ಲಿ ನಮ್ ಪ್ರಯಾರಿಟೀಸ್ನು ಸರಿ, ನಮ್ ಸಮಯನು ಅದಕ್ಕೆ ತಕ್ಕಂತ ನಾವು ಮ್ಯಾನೇಜ್ ಮಾಡ್ಬೇಕಲ್ಲ. ನಮ್ಗೆ ಕುಟುಂಬನೂ ಮುಖ್ಯ, ಸ್ವಲ್ಪ ಹೊತ್ತು ರಿಲ್ಯಾಕ್ಸು ಮಾಡ್ಕೋಬೇಕು. ಆ ತರ ಮಾಡಿದ್ರೆ ಮಾತ್ರ ನಮ್ ಪ್ರೊಡಕ್ಟಿವಿಟಿ ಹೆಚ್ಚಾಗತ್ತೆ. ಇಲ್ಲಾಂದ್ರೆ ಮೊದಲೇ ದಿನ ನಾನು 18 ಮರ ಕಟ್ ಮಾಡಿದೆ ಅನ್ನೋ ಕಾರಣಕ್ಕೋಸ್ಕರ ಇವಾಗ್ಲೂ ನಾನು ಆ ತರ ಮಾಡಕ್ಕಾಗತ್ತಾ? ಐ ನೀಡ್ ಸಮ್ ಅಮೌಂಟ್ ಆಫ್ ರೆಸ್ಟ್ ಇನ್ ಬಿಟ್ವೀನ್ ಆಸ್ ವೆಲ್. ಆಲ್ಸೋ ಐ ನೀಡ್ ಟು ಶಾರ್ಪನ್ ದಿ ಆಕ್ಸ್ ದಟ್ ಐ ಹ್ಯಾವ್ ವಿತ್ ಮೀ. If at all it isn't sharpened, then how it is possible for me to cut so many trees? ಅದನ್ನೆಲ್ಲ ನಾನು ಶಾರ್ಪ್ ಮಾಡಿಲ್ಲ ಅಂದ್ರೆ ಆ ಆಕ್ಸ್ ನಾನು ಹೇಗೆ ಪ್ರತಿದಿನ 18 ಮರ ನಾನು ಕಟ್ ಮಾಡಕ್ಕಾಗತ್ತೆ? ಐ ಹ್ಯಾವ್ ಟು ಥಿಂಕ್ ಇನ್ ದಟ್ ಪರ್ಸ್ಪೆಕ್ಟಿವ್ ಆಸ್ ವೆಲ್, ಅಲ್ವಾ? ಸೊ ನಿಮ್ಮೆಲ್ಲರಿಗೂ ಈ ಒಂದು ಮಾರಲ್ ಅರ್ಥ ಆಗಿರತ್ತ ನಾನು ಅನ್ಕೊಳ್ತೀನಿ. ಇದೊಂದು ಫೇಮಸ್ ಸೇಯಿಂಗ್ ಇದೆ, ಅಬ್ರಹಾಂ ಲಿಂಕನ್ ಅವ್ರು ಹೇಳಿದ್ದು, ಇಫ್ ಐ ಹ್ಯಾಡ್ 8 hours to chop down a tree, I'd spent 6 hours sharpening my axe. ಅವ್ರು ಹೇಳಿದ್ರಂತೆ, 8 hour ನನ್ಗಿದೆ ಅಂದ್ರೆ ಒಂದ್ ಮರ ಕಟ್ ಮಾಡೋದಿಕ್ಕೆ, ಅದ್ರಲ್ಲಿ ನಾನು 6 hourನ ನಾನು ಆಕ್ಸ್ ನ ಶಾರ್ಪ್ ಮಾಡ್ಕೊಳ್ಳೋಕೆ ಬಳಸ್ಕೊಳ್ತೀನಿ ಅಂತ ಹೇಳಿದ್ರಂತೆ. ಯಾಕೆ ಆ ತರ ಹೇಳಿದ್ರು? ಆ ತರ ಶಾರ್ಪ್ ಮಾಡಿದ್ರೆ ಮಾತ್ರ ಅವರಾಗಿ ಜಾಸ್ತಿ ಮರಗಳನ್ನ ಅವರಾಗಿ ಕಟ್ ಮಾಡಕ್ ಆಗ್ತಿತ್ತು. ಶಾರ್ಪ್ ಇಲ್ದೇ ಇರೋ ಆ ಆಕ್ಸ್ ನ ಉಪಯೋಗಿಸಿ ಎಷ್ಟು ಮರಗಳನ್ನ ಅವ್ರಿಗೆ ಕತ್ತರಿಸಕ್ಕಾಗತ್ತೆ ಹೇಳಿ ನೋಡೋಣ ನೀವೇ. ಅದೇ ತರಾನೇ ನಾವು, ಇಫ್ ಅಟ್ ಆಲ್ ವಿ ಆರ್ ವರ್ಕಿಂಗ್ ಟುವರ್ಡ್ಸ್ our goal, we need to prioritize everything that we are having. That is, we need to prioritize the time, we need to prioritize a family. ಆ ಗೋಲ್ಸ್ನು ಅದೇ ತರಾನೇ ನಾವು ಪ್ರಯಾರಿಟೈಸ್ ಮಾಡ್ಬೇಕು. ಆ ತರ ಈ ಎಲ್ಲಾನು ನಾವು ಬ್ಯಾಲೆನ್ಸ್ ಮಾಡಿದ್ರೆ ಸುಲಭವಾಗಿ ನಮ್ ಗೋಲ್ಸ್ನ ನಾವು ಅಚೀವ್ ಮಾಡ್ಬೋದು. ಈ ಒಂದ್ ಒಳ್ಳೆ ಮಾರಲ್ ಇಂದ ನಾನು ಇವತ್ತಿನ ಕ್ಲಾಸ್ನ ನಾನು ಶುರು ಮಾಡ್ತೀನಿ. ಶುರು ಮಾಡಕ್ ಮುಂಚೆ ಇವಾಗ ತನಕ ನಾವು ಕಲ್ತಿರೋ ಆ ಅಕ್ಷರಗಳ ಶಬ್ದನ ನಾವು ಕ್ವಿಕ್ ಆಗಿ ರೀಕ್ಯಾಪ್ ಮಾಡ್ಬಿಡೋಣ. ನೀವು ನನ್ ಜೊತೆ ಹೇಳ್ತೀರಾ? ಆ ಪ್ರತಿಯೊಂದು ಅಕ್ಷರದ ಸೌಂಡು ನೀವು ನನ್ ಜೊತೆ ಹೇಳ್ತೀರಾ ಅಂತ ನಾನು ನೋಡ್ತೀನಿ. ಇಲ್ಲಿ ನೋಡಿದ್ರೆ 3 ಸೆಟ್ ಆಫ್ ವರ್ಡ್ಸ್ ನಿಮ್ಗೆ ಕಾಣಿಸತ್ತೆ. ಕಾಣಿಸ್ತಿದ್ಯಾ? ಒಂದ್ ನಿಮಿಷ. ಹಾ, SATPIN, for letter T. Then for letter P, then comes letter I, igloo, ink. ಆ ವರ್ಡ್ಸ್ ಎಲ್ಲ ನೆನ್ಪಿದ್ಯಾ? ಎನ್ಗೆ ಏನ್ ಶಬ್ದ ಬಂತು? ಒಂದು ಏರೋಪ್ಲೇನ್ ನೆನ್ಪಿಟ್ಕೊಬೇಕಾದ್ರೆ ಲೆಟರ್ ಎನ್ ಹ್ಯಾಸ್ ದಿ ಸೌಂಡ್. ಮತ್ತೆ ಅದಾದ್ಮೇಲೆ ಬಂದೋ ಕ್ಲಾಸ್ ಅಲ್ಲಿ ನಾವು ಕಲ್ತಿರೋ ಅಕ್ಷರಗಳ ಸೌಂಡು ಸಿ ಮತ್ತೆ ಕೆಗೆ ಒಂದೇ ತರದ ಶಬ್ದ ಇರತ್ತೆ. ಇಟ್ ಡಸಂಟ್ ಹ್ಯಾವ್ ಅ ಡಿಫ್ರೆಂಟ್ ಸೌಂಡ್.
These two letters have a similar sound. ಸಿ ಮತ್ತೆ ಕೆ ಎರಡಕ್ಕೂ ಒಂದೇ ತರದ ಶಬ್ದ ಬರುತ್ತೆ. ಕಾಟ್, ಕೈಟ್. ಇವತ್ತಿನ ದಿನ ನಮ್ಗೆ ಸ್ವಲ್ಪ ಟೈಮ್ ಇದ್ರೆ ಈ ಸಿ ಮತ್ತೆ ಕೆ ಎರಡಕ್ಕೂ ಒಂದೇ ಶಬ್ದ ಅಂತ ನಮ್ಗೆ ಗೊತ್ತಿದೆ ಮ್ಯಾಮ್. ಆದ್ರೆ ಎರಡೂನು ಯಾವಾಗಪ್ಪ ಉಪಯೋಗಿಸ್ಬೇಕು ಅನ್ನೋದು ಒಂದು ವಿಷಯ ಇದೆ. ಅದು ನಾವು ತಿಳ್ಕೊಂಡ್ರೆ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಈ ವರ್ಡ್ಗೆ ಸಿ ಉಪಯೋಗಿಸ್ಬೇಕಾ ಇಲ್ಲಾಂದ್ರೆ ಕೆ ಬಳಸ್ಬೇಕಾ ಅನ್ನೋದು ನಾವು ತುಂಬಾ ಸುಲಭವಾಗಿ ಐಡೆಂಟಿಫೈ ಮಾಡ್ಬೋದು. If time persists, I will definitely tell towards the end of the session where we need to use C or K at the beginning of the word. Okay. Then comes the letter E, A, egg, A, A. Then comes the letter H. ಉಸಿರಾಡ್ತಿದೀವಿ ಆ ಮೆಟ್ಲು ಹಾಕ್ಬಿಟ್ಟು ನಾವು ಉಸಿರಾಡ್ತಿದೀವಿ ಅಂದ್ರೆ ಅದು ಏನ್ ಶಬ್ದ ಬರುತ್ತಂದ್ರೆ ಅಲ್ವಾ. ಮತ್ತೆ ನೆಕ್ಸ್ಟ್ ಲೆಟರ್ ಆರ್. ನೆಕ್ಸ್ಟ್ ಲೆಟರ್ ಆರ್, ನೆಕ್ಸ್ಟ್ ಕಮ್ಸ್ ದಿ ಲೆಟರ್ ಎಂ. ಊಟ ಹೆಂಗಿತ್ತು? ತುಂಬಾ ಚೆನ್ನಾಗಿತ್ತು ಮ್ಯಾಮ್, ಊಟ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಲೆಟರ್ ವಾಸ್ ಡ್ರಮ್ಸ್. Yes. The third set of phonic letters came to be C, O, U, L, F, B. ಇದೊಂದು ವರ್ಡ್ ಅಲ್ಲ ಮಕ್ಕಳೇ, ಪ್ರತಿಯೊಂದು ಅಕ್ಷರ ಅದಕ್ಕೋಸ್ಕರನೇ ನಾನು ಒಂದು ಸ್ಲಾಶ್ ಹಾಕಿರ್ತೀನಿ. ಇಟ್ ಇಸ್ ಡಿಫರೆಂಟ್ ಸೆಟ್ ಆಫ್ ಲೆಟರ್ಸ್. ಒಂದೊಂದು ಅಕ್ಷರಕ್ಕೂ ಅದ್ರದ್ದು ಸೌಂಡ್. ಗರ್ಗಲ್, ಅದಾದ್ಮೇಲೆ ಓ, ಆನ್, ಯು ಪಾಯಿಂಟ್ ಯುವರ್ ಫಿಂಗರ್, ಆನ್, ಆಫ್, ಆಫ್. ಯು, ಅಪ್, ಅಂಬ್ರೆಲ್ಲಾ ಮೇಲ್ ಹೋಗತ್ತಲ್ಲ 3 ಸತಿ ನಾವು ಅದನ್ನ ಪ್ರೆಸ್ ಮಾಡ್ತೀವಲ್ವಾ ಅದ್ರಲ್ಲಿರೋ ಬಟನ್ ನ, ಅಪ್ ಅಪ್ ಅಪ್. ನೆಕ್ಸ್ಟ್ ಕಮ್ಸ್ ದಿ ಲೆಟರ್ ಎಲ್, ಲಿಕ್, ಲಿಕ್. ಎಫ್, ನಾಲ್ಗೆನು ಮತ್ತೆ ಹಲ್ಲು ಮೇಲ್ಗಡೆ ಹೋಗುತ್ತೆ. ದೆನ್ ಕಮ್ಸ್ ದಿ ಲೆಟರ್ ಬಿ, ಬ್ಯಾಟ್, ಬಾಲ್ ಅಲ್ವಾ. ಸೊ ಇವತ್ತಿನ ಕ್ಲಾಸ್ ಅಲ್ಲಿ ಏನ್ ನೋಡ್ತೀವಿ ಅನ್ನೋದು ಇಲ್ಲಿ ಕೆಳಗಡೆ ಕೊಟ್ಟಿದ್ದೀನಿ, ನಾನು ಬೋರ್ಡ್ ಅಲ್ಲೂ ಬರೀತೀನಿ, ಸೊ ದಟ್ ಇಟ್ ಇಸ್ ಈಸಿ ಫಾರ್ ಯು ಟು ಐಡೆಂಟಿಫೈ ವಾಟ್ ವಿ ಆರ್ ಗೋಯಿಂಗ್ ಟು ಸಿ. ಓಕೆ, ಇವತ್ತಿನ ಕ್ಲಾಸ್ ಅಲ್ಲಿ ಏನ್ ನೋಡ್ತೀವಿ ಅಂದ್ರೆ ಡೈಗ್ರಾಫ್ಸ್. ಡೈಗ್ರಾಫ್ಸ್ ಅಂದ್ರೆ ಏನು? ಎರಡು ಅಕ್ಷರಗಳು ಒಂದ್ ಸೇರುತ್ತೆ, ಆದ್ರೆ when these two letters get joined, we get a different sound. It's not two different letters and two different sounds getting together at one point of time. ಇವಾಗ ಎ ಮತ್ತೆ ಐ ಪ್ರಾರಂಭದಲ್ಲಿ ನಾನು ಹೇಳಿದಾಗೆ ಅ ಅ ಇ ಅ ಅ ಇ ಆ ತರ ಎಲ್ಲ ಹೇಳಲ್ಲ ನಾವು. ಐ. ಸೊ ಎ and I, if it goes together, I, then we have the letter O ಮತ್ತೆ A. O, O, O. On, off, all. Oh, oh. ಓಕೆ, ಮತ್ತೆ ಬೇರೆ ಯಾವ್ದು ಅಕ್ಷರ ಇದೆ ಇದ್ರದ್ದು ಸಂಬಂಧವಾಗಿರೋ ವರ್ಡ್ಸ್ ನಾವು ನೋಡ್ತೀನಿ. ಫಸ್ಟ್ ನಾವು ಆ ಸೌಂಡ್ ನ ತಿಳ್ಕೊಂಬಿಡೋಣ. ಜ ಜ ಜಾಮ್. ಜಾಮ್ ಯಾವ್ದು ಇಷ್ಟ ಇಲ್ಲ? ಜಾಮ್. ಜ ಜ ಜಾಮ್. ಜ ಜ ಜೆಲ್ಲಿ, ಜೆಲ್ಲಿ. ಅಮ್ಮ ಅಂತ ತೆಕ್ಕೊಡ್ಬೇಕು ಅಂತ ಹೇಳ್ತೀವಲ್ವಾ. ಮತ್ತೆ ಐ, ಐ. ಇ ಅಂತ ಹೇಳಲ್ಲ ಅದನ್ನ. ಐ, ಐ ಅಂಡ್ ಇ, ಐ, ಎ ಅದೆರಡು ಒಂದೇ ಸಮಯದಲ್ಲಿ ಉಪಯೋಗಿಸಿದ್ದಾರೆ ಅಂದ್ರೆ ಐ ಅನ್ನೋದೇ ಸೌಂಡ್. ಆರ್, ಆರ್. Two times the letter E has been written ಎ ಅಂತ ಹೇಳಲ್ಲ. ಈ, ಚೀಸ್. ಇವಾಗ ಗ್ರೂಪ್ ಫೋಟೋ ತೆಗಿತಾರೆ ಅಂದ್ರೆ ನಿಮ್ಮನ್ನ ಏನ್ ಅಂತಾರೆ? ಈ ತೋರಿಸಿ, ಚೀಸ್, ಈ. ಓಕೆ, ಈ. ಇಟ್ಸ್ ನಾಟ್ ಎ, ಇಟ್ಸ್ ಈ. ಇದನ್ನ ಬಳಸಿ ಸಣ್ಣ ಪುಟ್ಟ ವರ್ಡ್ಸ್ ನಾವು ನೋಡೋಣ. ಓಕೆ, ಫಸ್ಟ್ ನಾನು ಏನಂದೆ? ದಿ ಲೆಟರ್ಸ್ ಎ ಅಂಡ್ ಐ.
It has the sound A. ಏನ್ ಎಂತಿದ್ಯಾ ನೀನು ನನ್ನನ್ನ ಅಂತ ಹೇಳ್ತೀವಲ್ವಾ? ಟು ಟೆಲ್ colloquially I'm saying this A ಅಲ್ವಾ? A. So to begin, A. A ಮತ್ತೆ I. Has the sound A. Rain. A. Rain. A. Rain. ಹೇಗ್ ಬರ್ತಿದೆ ಅಂತ ಗೊತ್ತಾಗ್ತಿದ್ಯಾ? A. A ಮತ್ತೆ I ಒಂದೇ ಸಮಯದಲ್ಲಿ ನಾವು ಹೇಳ್ತಿದೀವಿ ಆ ಶಬ್ದನ. A. I. ಆ ತರ ಹೇಳಲ್ಲ ನಾವು. A. ಆ ತರ ಹೇಳೋದು. ಓಕೆನಾ? A. Rain. So these two letters have come together. A. Vain. Vain. Next, ನಂಗೆ ತುಂಬಾ ನೋವಾಗ್ತಿದೆ. I have a lot of A. Pain. A. Sound for letter N. Pain. ನೋವಾಗ್ತಿದೆ. For letter M. A. Main. Okay? ಮಿಕ್ಕಿರೋ ವರ್ಡ್ಸ್ಗಳು ಇದು ಮಾತ್ರ ಅಲ್ಲ, ಇವಾಗ ನೋಡಿರೋ ವರ್ಡ್ಸ್ ಮಾತ್ರ ಅಲ್ಲ, ವಿ ಹ್ಯಾವ್ ಲಾಟ್ ಮೋರ್ ವರ್ಡ್ಸ್ ಯೂಸಿಂಗ್ ದಿಸ್ AI ಟುಗೆದರ್. ಪೇಂಟ್, ವಿ ಡೋಂಟ್ ಟೆಲ್ ಇಟ್ ಆಸ್ ಪ ಅ ಇ ಚ್, ಪೇಂಟ್ ಆ ತರ ಹೇಳೋದಿಲ್ಲ ನಾವು. A. ಪೇಂಟ್ ಆಯ್ತಾ? ಮತ್ತೆ ಚೇಂಜ್, A. CH is pronounced together, ಒಂದೇ ಸಮಯ ಸೇರಿಸಿ ಹೇಳ್ತೀವಿ. A. rain, ಈ ವರ್ಡ್ ನಾವು ನೋಡ್ಬಿಟ್ವಿ ಆಲ್ರೆಡಿ. A. sail. A. lick. ಬಂತಾ? ನೀವು ಅದೇ ತರ ಹೇಳ್ತಿದ್ದೀರಾ? A. tail. A. train. Okay. Next comes J. I have J. Jam. Jelly. The letter J. The letter J. Jam. Jelly. Jam. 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 ಅಂತ ಹೇಳಲ್ಲ, ನೆನ್ಪಿದ್ಯಾ? ಒಂದೇ ಲೆಟರ್ ಬರ್ತಿದೆ ಅಂದ್ರೆ ಮತ್ತೆ ಮತ್ತೆ ಎರಡ್ ಸತಿ ನಾವು ಸೌಂಡ್ ನ ಕೊಡೋದಿಲ್ಲ, ಒಂದೇ ಸತಿನೇ ನಾವು ಕೊಡೋದು. ಇ ಜೆಲ್ಲಿ. ಇಲ್ಲಿ ನೋಡಿದ್ರೆ ಆ ವೈ ಅನ್ನೋ ಲೆಟರ್ಗೂ ಇ ಅನ್ನೋ ಸೌಂಡೇ ಬರ್ತಿದೆ. ಇದೆಲ್ಲ ನಾವು ಮುಂದೆ ಬರೋ ಕ್ಲಾಸ್ ಅಲ್ಲಿ ನೋಡ್ತೀವಿ. ಇವಾಗ ತನಕ ನಾವ್ ಏನ್ ನೆನ್ಪಿಟ್ಕೊಬೇಕು? ಜೆ ಸೌಂಡ್ ನೆನ್ಪಿಟ್ಕೊಳ್ಳಿ. ಇ ಜೆಲ್ಲಿ. Just. Just. Jump. ಕುದಿಯೋದು. Jump. Jog. Same way the other words. Jet. Jam. Junk. Jug. Job. Jump. Jot. Next comes it's not on off ಆ ತರ ಅಲ್ಲ. O ಮತ್ತೆ A ಒಂದ್ ಸೇರಿದೆ. ಇದನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಡೈಗ್ರಾಫ್ಸ್ ಅಂತ ಕರಿತೀವಿ. ಇಂತಹ ಎರಡ್ ಲೆಟರು ಒಂದು ಸೇರಿ ಒಂದೇ ಶಬ್ದ ಕೊಡ್ತಿದೆ. ಎರಡ್ ಡಿಫ್ರೆಂಟ್ ಲೆಟರ್ಸ್ ಆ ಡಿಫ್ರೆಂಟ್ ಸೌಂಡ್ಸ್ ಕೊಡ್ತಿಲ್ಲ ಅಂದ್ರೆ ಅದನ್ನ ನಾವು ಏನಂತ ಕರಿತೀವಿ? ವಿ ಕಾಲ್ ಇಟ್ ಆಸ್ ಡೈಗ್ರಾಫ್ಸ್. Okay, I'll write that spelling on the board. So for meantime, you remember
two letters have been conjugated and it gives one sound. Ah. Oh, you got the first prize? Oh, you got the first prize? Oh, you won the first prize? Oh, you came first? Oh, ನಿನ್ ಮನೆಗೆ ಬಂದ್ಬಿಟ್ಟಾ? Oh, goat, goat, g, o, ch, goat. ಕಾಲ್ನ ನೀರಲ್ಲಿ ನೆನ್ಸಿಟ್ಟಿದ್ದಾರೆ. Soak, you soak your dress in water, right? Soak, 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 soak. R, o, ch, road, r, o, ch, road. ಈ ಶಾಂಪೂನೋ ಇಲ್ಲಾಂದ್ರೆ ಈ ಲೋಷನ್ ಏನಾದಿದೆ ಅಂದ್ರೆ ಅದನ್ನ ಒಂದ್ ಸಮಯ ಪ್ರೆಸ್ ಮಾಡಿದ್ರೆ ಅದದ್ ಬರತ್ತಲ್ಲ, ಅದ್ರ ಏನಂತೀವಿ? ಫೋಮ್. ಈ ಸೋಪ್ ನಾವು ನೀರಲ್ಲಿ ಕಲ್ಸ್ಬಿಟ್ಟು ಹಿಂಗ್ ಉಜ್ಜಿದ್ರೆ ಯು ಗೆಟ್ ಫೋಮ್ ಅಲ್ವಾ? ಓ, ಫೋಮ್. ಐ, ಐ ಅಂದ್ರೆ ಈ ಕಣ್ಣು ಐ ಅದಲ್ಲ. ಲೈ, ಸುಳ್ಳು ಹೇಳೋದು. ಲೈ, ಲೈ, ಲೈ ಆರ್ ಟ್ರೂತ್. ಸುಳ್ಳೋ ನಿಜಾನ? ಲೈ. See, here I and E, they have conjugated, but they are not having two sounds. I the sound, I. E the sound, e. ch, I, e, j. ಆ ತರ ಹೇಳ್ತಿಲ್ಲ ನಾವು ಅದನ್ನ ಹೇಗೆ ಹೇಳ್ತಿದೀವಿ? ಒಂದೇ ಸಮಯ ಐ ಇ ನ ಒಂದೇ ಸಮಯ ನಾವು ಉಪಯೋಗಿಸ್ತೀವಿ. ಐ ಹೋಪ್ ಯು ಆರ್ ಏಬಲ್ ಟು ಸಿ. ಐ ಆಮ್ ಸರ್ಕಲಿಂಗ್ ಇಟ್. ಅದನ್ನ ನಾನು ಹೈಲೈಟ್ ಮಾಡ್ತಿದ್ದೀನಿ. ಕಾಣಿಸ್ತಿದ್ಯಾ ನಿಮ್ಗೆ? ಇಲ್ಲಿ ನೋಡಿ, TIED, ಐ, ಚೈಲ್ಡ್. ಆಯ್ತಾ? ಇದಕ್ನ ಮೂರ್ ಸ್ಪೆಲ್ಲಿಂಗ್, ಮೂರ್ ಸೌಂಡ್ ಅಷ್ಟೇ. ಐ, ಚೈಲ್ಡ್. ಇ, ಜ್ ಆ ತರ ಹೇಳಲ್ಲ. ಆ ತರ ಹೇಳಿದ್ರೆ ಅದು ತಪ್ಪು. ಇಟ್ಸ್ ರಾಂಗ್. ಓಕೆ? These two letters have come together and it is called as digraph and it has one sound. That is it. Okay? Fried. Amma palyana fry ಮಾಡ್ತಾರಲ್ಲ, she fries it. Fried. Here, fish is getting fried. Fried. E, ಅಲ್ಲ, ಹೇಳಿದ್ರೆ ತಪ್ಪದು. ಈ, ಚೀಸ್. ಈ ಒಂದೇ ಸೌಂಡ್ ಬರೋದು. 2 ಸತಿ ಈ ಬರ್ದಿದ್ದಾರೆ, ಆದ್ರೆ ನಾವು ಕೊಡೋ ಶಬ್ದ ಹೇಗೆ? ಈ. ಸಿ. ನಾನು ಆ ಕಾರಣಕ್ಕೋಸ್ಕರನೇ ಎಸ್ ನ ಸೆಪರೇಟ್ ಆಗಿ 2 ಸತಿ ಈ ನ ಒಂದೇ ಸಮಯದಲ್ಲಿ ಬರ್ದಿದ್ದೀನಿ. ಯಾಕಂದ್ರೆ ಇಟ್ಸ್ ನಾಟ್ ದಟ್ ಟು ಟೆಲ್ ದಟ್ ಎಸ್ ಅಂಡ್ ಇ ಆರ್ 2 ಡಿಫರೆಂಟ್ ಸ್ಪೆಲ್ಲಿಂಗ್ಸ್. ಆ ತರ ಅನ್ಕೊಂಬೇಡಿ ದಯವಿಟ್ಟು. ನಾನು ಯಾಕೆ ಈ ತರ ಬರ್ದಿದ್ದೀನಿ ಅಂದ್ರೆ ಈ, ಈ, ಸಿ ನೋಡೋದು. ಫಿ, ಈ, ಫಿ. ಈ, ಟ್ರೀ, ಟ್ರೀ. ಈ, ಫೀಲ್. ನಮ್ಗೆ ಗೊತ್ತಿರೋ ಅಕ್ಷರಗಳು, ಆ ಅಕ್ಷರಗಳನ್ನ ಸೌಂಡ್ ನ ಬಳಸಿನೇ ಈ ವರ್ಡ್ಸ್ ಎಲ್ಲ ಫಾರ್ಮುಲೇಟ್ ಮಾಡ್ತಿರೋದು. ಓಕೆನಾ? ಇವಾಗ ತನಕ ನಾವು ಏನೆಲ್ಲ ಲೆಟರ್ಸ್ ನೋಡಿದೀವೋ ಆ ಲೆಟರ್ ಗಳ ಸೌಂಡ್ ಇಟ್ಕೊಂಡು ಅದ್ರಲ್ಲಿ ಆಗೋ 3 letter ವರ್ಡ್, 4 letter ವರ್ಡ್, ಅದನ್ನೇ ನಾವು ನೋಡ್ತಿರೋದು. ಆಯ್ತಾ? ಆರ್, ಆರ್. Next we have OR. When it goes together, when it comes together, R, R.
as it goes in these words. Corn, or, corn. Horse, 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 horse. Arch, ಚಾರ್ಜ್. ಟಾರ್ಚ್ ಮನೇಲಿ ಇರುತ್ತಲ್ಲ, ಕತ್ಲಾಗ್ಬಿಡ್ತು ಇಲ್ಲಾಂದ್ರೆ ಕರೆಂಟ್ ಹೋಯ್ತು ಅಂದ್ರೆ ಮನೇಲಿ ಇಟ್ಕೊಂಡಿರ್ತೀವಲ್ವಾ, ಇಟ್ಸ್ ಅನ್ ಇಂಪಾರ್ಟೆಂಟ್ ಥಿಂಗ್ ದಟ್ ವಿ ಹ್ಯಾವ್ ಇನ್ ಅವರ್ ಹೌಸ್. Arch, it's for letter T. Arch, C-C-H, it comes together. Torch. Arch, for chi, for tie ಅಂತ ಹೇಳಲ್ಲ, for chi. ಓಕೆ, ಇದರಲ್ಲಿ ನಾವು ನೆನ್ಪಿಟ್ಕೊಬೇಕಾಗಿರೋದು ಆರ್, chi, for chi. ಓಕೆ, ನೆನ್ಪಿಟ್ಕೊಳ್ತೀರಾ? Will you keep it in your mind? Okay. I thought of sharing you one information before I wind up the class. An interesting fact, as I told in the beginning, letter C and K has the same sound, k, alva? ಆದ್ರೆ ಯಾವಾಗ ಸಿ ಉಪಯೋಗಿಸ್ಬೇಕು, ಯಾವಾಗ ಕೆ ಉಪಯೋಗಿಸ್ಬೇಕು, ಅದನ್ನ ನೆನ್ಪಿಟ್ಕೊಳಕ್ ಒಂದು ಸಣ್ಣ ಪುಟ್ಟ ಟ್ರಿಕ್ ಇದೆ. ಅದೇನಂತ ತಿಳ್ಕೊಳ್ಳೋಣವಾ? ಸಿ ಗೋಸ್ ವಿತ್ ದಿ ಲೆಟರ್ಸ್ ಎ, ಓ ಅಂಡ್ ಯು. ಏನದು? ಸಿ ಗೋಸ್ ವಿತ್ ದಿ ಲೆಟರ್ಸ್ ಎ, ಓ and you. ಇದು ನೋಡಿದ್ರೆ ಹೇಗಿದೆ ನಿಮ್ಗೆ? ಒಂದು ಬೆಕ್ಕನ್ ಬರೆಯೋ ತರ ಇದೆಯಾ? Have I drawn a cat? Yes, I have drawn a cat. The word cat, if at all you know the spelling, ನಿಮ್ಮೆಲ್ಲರಿಗೂ ಸ್ಪೆಲ್ಲಿಂಗ್ ಚೆನ್ನಾಗೇ ಗೊತ್ತಿರುತ್ತೆ ಅಲ್ವಾ? cat. ನಾನೇನಂದೆ? C goes with the letters A, O and U. ಒಟ್ಟು 5 vowels ಇದೆ ಅಲ್ವಾ? We have 5 vowels all together. A, E, I, O, U. ಅದರಲ್ಲಿ C goes with the letters A, O and U. C, O, T, cot. Alva? C is followed by the letter O. So C goes with A, O and U. Cut. ಮರನ್ ಕಟ್ ಮಾಡಿದಲ್ಲ, ಮೋಟಿವೇಶನಲ್ ಸ್ಟೋರಿಯಲ್ಲಿ ನಾವು ನೋಡಿದ್ವಿ. ಕಟ್, he cut the tree. Cut. C goes with A, O and U. K goes with the other two. That is the rhyme that you have to remember. K goes with the other two. What is the other two letters in vowels that is remaining? I and E. ಅಲ್ವಾ? ನೋಡಿದ್ರೆ kite. ಈ ವರ್ಡೇ kite, ಗಾಳಿಪಟ. I, eat, kite. ಇದನ್ನ ಹೇಗೆ ನಾವು ಪ್ರೊನೌನ್ಸ್ ಮಾಡ್ತೀವಿ ಅನ್ನೋದು ಇಲ್ಲಿ ಮುಖ್ಯ ಅಲ್ಲ. We are getting to know where we are using C and where we are using K. Kid is a small kid. Age, kid. K goes with I and E. K goes with the letter other two. Kettle, good. Kettle. ನೋಡಿ, E ಉಪಯೋಗಿಸಿದೀವಿ ಅಲ್ವಾ? We have used letter E. Although the sound for the letter C and K is K, but we are using it only when the vowel letters are A, O and U. C na ಯಾವಾಗ ಬಳಸ್ತಿದ್ವಿ? If it is followed by vowel letters A, O and U. We are using K if it is followed with either I or E. I ಅಲ್ಲದೆ E ಬಳಸಿದ್ರೆ ಮಾತ್ರ ಇದನ್ನ ನಾವು ಉಪಯೋಗಿಸ್ತೀವಿ. I hope you will remember the rules. Also try to make as much as possible words using these letters C ಮತ್ತೆ K. ನನಗೆ ಮುಂದೆ ಬರೋ ಕ್ಲಾಸ್ ಅಲ್ಲಿ ನಾನು ಹೇಳಿ. Leaving these words alone, what are the other words that you can formulate? ಆ ರೂಲ್ ನಲ್ಲಿ ಅಪ್ಲೈ ಆಗ್ತಿದ್ಯಾ ಅಂತ ನೀವು ನೋಡಿ. ಆಯ್ತಾ? ಓಕೆ ಮಕ್ಕಳೇ, ಇವತ್ತಿನ ಸೆಷನ್ ನಾನು ಇಲ್ಲೇ ಎಂಡ್ ಮಾಡ್ಕೊಳ್ತೀನಿ. ಮುಂದೆ ಬರೋ ಸೆಷನ್ ಅಲ್ಲಿ ನಾವು ಭೇಟಿ ಮಾಡೋಣ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸ್ಟೂಡೆಂಟ್ಸ್ ಅಂಡ್ ಟೀಚರ್ಸ್.
ಹ್ಯಾವ್ ಅ ಗ್ರೇಟ್ ಡೇ ಅಹೆಡ್. ಜೈ ಹಿಂದ್, ಜೈ ಭಾರತ್.